वीक्षक अमगो वार्ते स्वागत नान यशुराज वार्ते विवर फ्रेंडशिप डे प्रयुक्त तुमकूर अडिक फिटनेस न राजेश नेतृत्व में इंदु तुमकूर अर्बन रिसॉर्ट फिटनेस इवेंट नडेसलायितु। फ्रेंडशिप डे प्रयुक्त तुमकूर हेसरांत जिम अडिक फिटनेस वतियिंद इंदु तुमकूर अर्बन रिसॉर्ट फिटनेस इवेंट नडेसलायितु। प्रतियोबर जीवनदल्लू फिटनेस तुंबाने मुख्य। नावु फिट आगिद्रे हेल्दी लाइफ लीड माडबहुदु। ಈ ನಿಟ್ಟಿನಲ್ಲಿ ಜಿಮ್ ಪ್ರಿಯರು ಎಲ್ಲರೂ ಒಟ್ಟಿಗೆ ಸೇರಿ ಫಿಟ್ನೆಸ್ ಈವೆಂಟ್ ಆಚರಣೆ ಮಾಡಲಾಯಿತು। ಫಿಟ್ನೆಸ್ ಡ್ಯಾನ್ಸ್, ಗೇಮ್ಸ್, ಸ್ವಲ್ಪ ಮೋಜು ಮಸ್ತಿ ಮಾಡಿ ಸ್ನೇಹಿತರು ಜೊತೆಗೂಡಿ ಕಾಲ ಕಳೆದರು। ನಂತರ ಮಾತನಾಡಿದ ಅಡಿಕ್ ಫಿಟ್ನೆಸ್ ಓನರ್ ರಾಜೇಶ್, ಕೊರೋನಾದಂತಹ ಪ್ಯಾಂಡಮಿಕ್ ಟೈಮ್ನಲ್ಲಿ ಜಿಮ್ ಮಾಲೀಕರಿಗೆ ಬಹಳನೇ ತೊಂದರೆಯಾಗಿದೆ, ಹಾಗೆ ಎಷ್ಟೋ ಜನ ಜಿಮ್ ಕ್ಲೋಸ್ ಮಾಡಿ ಮನೆಯಲ್ಲಿದ್ದಾರೆ, ಇನ್ನ ಫಿಟ್ನೆಸ್ ಪ್ರಿಯರು ಜಿಮ್ ಮಿಸ್ ಮಾಡ್ಕೊಳ್ತಾ ಇದ್ರು, ಆದರೆ ಅಡಿಕ್ ಫಿಟ್ನೆಸ್ ಎಲ್ಲರಿಗೂ ಫಿಟ್ನೆಸ್ ಅವೇರ್ನೆಸ್ ಮೂಡಿಸುವ ಕಾರ್ಯ ಮಾಡುತ್ತಿದೆ ಎಂದರು। ಹಾಯ್, ರಾಜೇಶ್ ಅಂತ। ಆಕ್ಚುಲಿ ಅಡಿಕ್ ಫಿಟ್ನೆಸ್ ತುಮಕೂರು ಮತ್ತೆ ಬ್ಯಾಂಗ್ಳೂರು ನಮ್ದು ಮೂರು ಬ್ರಾಂಚ್ ಇದೆ। ಸೊ ಈ ಪ್ಯಾಂಡಮಿಕ್ ಅಲ್ಲಿ ತುಂಬಾ ಜನ ಜಿಮ್ ಕ್ಲೋಸ್ ಮಾಡ್ಕೊಂಡ್ಬಿಟ್ರು, ನಮಗೆ ತುಂಬಾ ಬೇಜಾರಿದೆ। ನಂದೊಂದು ರಿಕ್ವೆಸ್ಟ್ ಇದೆ, ಸೊ ನೀವು ದುಡ್ಡು ಏನೇ ಮಾಡಿದ್ರು ಸೊ ಅದು ಸೇವ್ ಆಗಲ್ಲ, ನಿಮ್ಮ ಫಿಟ್ನೆಸ್ ಯಾವತ್ತೂ ಇಂಪಾರ್ಟೆಂಟು, ಸೊ ಫಿಟ್ನೆಸ್ ಯಾವಾಗಲೂ ಮಾಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ। ನಿಮ್ಮ ನಿಯರೆಸ್ಟ್ ಜಿಮ್ ಇರಲಿ ಅಥವಾ ನಮ್ಮ ಜಿಮ್ ಆಗಲಿ ಎಲ್ಲರೂ ಆದ್ರಷ್ಟೇ ಫಸ್ಟ್ ನೀವು ಫಿಟ್ನೆಸ್ ಆಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಈ ಪ್ಯಾಂಡಮಿಕಲ್ಲಿ ತುಂಬ ಜನ ಜಿಮ್ನಸ್ ಕ್ಲೋಸ್ ಮಾಡಿ ಸಫರ್ ಮಾಡ್ತಿದ್ದಾರೆ, ಸ್ಟಿಲ್ನೂ ನಾವು ಸಫರ್ ಮಾಡ್ತಾ ಇದ್ದೀವಿ। ಕ್ವಾಲಿಟಿ ವೈಸಲ್ಲಿ ನಾವು ಯಾವಲ್ಲೂ ಕಾಂಪ್ರಮೈಸ್ ಆಗಿಲ್ಲ, ನಾವು ಸ್ಟಿಲ್ ಇವತ್ತೂ ನಮ್ಮಲ್ಲಿ 25-30 members ಟ್ರೈನರ್ಸ್ ಇಟ್ಕೊಂಡಿದ್ದೀವಿ। ಸೊ ತುಂಬ ಚೆನ್ನಾಗಿ ರನ್ ಮಾಡ್ತಾ ಇದ್ದೀವಿ, ಮತ್ತು ಗ್ರೂಪ್ ಕ್ಲಾಸಸ್ ಎಲ್ಲ ಬ್ಯಾಂಗ್ಳೂರಿಂದ ಮತ್ತು ತುಮಕೂರಲ್ಲಿ, ಸೊ ಎಲ್ಲರನ್ನೂ ಮಿಂಗಲ್ ಮಾಡಿಸಿ ಸೊ ಗ್ರೂಪ್ ಕ್ಲಾಸಸ್ ಮಾಡಿಸ್ತಾ ಇದ್ದೀವಿ। ನಾವು ಒಳ್ಳೊಳ್ಳೆ ಟ್ರೈನರ್ಸ್ನ ಹಾಕಿ ಅಲರ್ಟ್ ಮಾಡ್ತಿದ್ದೀವಿ, ನೀವು ನಮ್ಮ ಪೇಜ್ ಫಾಲೋ ಮಾಡಿ ನಿಮಗೆ ಅದ್ರ ಬಗ್ಗೆ ಡೀಟೇಲ್ಸ್ ಸಿಗುತ್ತೆ। ಸೊ ಈ ಅವಕಾಶ ಕೊಟ್ಟು ನಮಗೆ ಚಾನಲಲ್ಲಿ ಈ ಥರ ನಮಗೆ ವೀಡಿಯೋನೆಲ್ಲ ಪ್ರಮೋಟ್ ಮಾಡಿಕೊಟ್ಟಿದ್ದ ಅಮೋಕ್ ಚಾನಲ್ಗೆ ತುಂಬ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ, ತುಂಬ ಥ್ಯಾಂಕ್ ಯು। ಕ್ಯಾಮ್ರಾಮನ್ ಅಂಜನ್ ಜೊತೆ ಯಶುರಾಜ್, ಅಮೋಕ್ ಟಿವಿ, ತುಮಕೂರು। ಇನ್ನು ಸೋಲೂರಿನ ರೇಣುಕಾ ಪೀಠ ಹಾಗೂ ಬ್ರಹ್ಮಶ್ರೀ ನಾರಾಯಣ ಗುರು ಮಠಕ್ಕೆ ನಮ್ಮನ್ನ ಮಠಾಧಿಪತಿಯನ್ನಾಗಿ ನಿಯುಕ್ತಿಗೊಳಿಸಿದ್ದಾರೆ ಎಂದು ವಿಖ್ಯಾತನಂದ ಸ್ವಾಮೀಜಿ ಹೇಳಿದ್ದಾರೆ। ನಗರದ ಕುಣಿಗಲ್ ರಸ್ತೆ ರಾಮಕೃಷ್ಣ ನಗರದಲ್ಲಿರುವಂತಹ ಜಿಲ್ಲಾ ಆರ್ಯ ಈಡಿಗರ ಸಂಘದ ಸಭೆಯಲ್ಲಿ ವಿಖ್ಯಾತನಂದ ಸ್ವಾಮಿಗಳು ಮಾತನಾಡುತ್ತಾ, ನಾವು ಮೂಲತಃ ಮಂಗಳೂರಿನವರು, ಪ್ರತಿ ಮಗುವಿಗೂ ಶಿಕ್ಷಣ ಕೊಡಿಸುವುದು ಗುರಿಯಾಗಿದೆ, ನಾರಾಯಣ ಗುರು ಅವರ ಸಿದ್ಧಾಂತದ ಮೇಲೆ ಮಠ ಹಾಗೂ ಸಮುದಾಯವನ್ನು ಸಂಘಟಿಸಿ ಮುನ್ನಡೆಸಲಾಗುವುದು, ಶಿಕ್ಷಣ ಉದ್ಯೋಗ ಇಟ್ಟುಕೊಂಡು ಕೆಲಸ ಮಾಡಲಾಗುವುದು, ಜೊತೆಗೆ ಇತರ ಬಡ ಹಿಂದುಳಿದ ಸಮುದಾಯಕ್ಕೂ ತಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡಲಾಗುವುದು। ರೇಣುಕಾ ಪೀಠಂ ಶ್ರೀನಾರಾಯಣ ಗುರು ಮಠಕ್ಕೆ ನಮ್ಮನ್ನು ಪೀಠಾಧಿಪತಿಯಾಗಿ ನಿಯುಕ್ತಿಗೊಳಿಸಿದ್ದಾರೆ। ನಾವು ಮೂಲತಃ ಮಂಗಳೂರಿನವರು, ಬಾಲ್ಯದ 18ನೇ ವಯಸ್ಸಿಗೆ ಶಿವಗಿರಿಗೆ ಹೋಗಿ ನಾರಾಯಣ ಗುರುಗಳ ತತ್ವ ಸಿದ್ಧಾಂತನವನ್ನು ಕಲಿತು, ವೇದ ಪಾಠಗಳನ್ನು ಕಲಿತು, ಸನ್ಯಾಸ ದೀಕ್ಷೆಯನ್ನು ಸ್ವೀಕರಿಸಿ ಅಲ್ಲಿಯೇ ಟ್ರಸ್ಟಿಗಳಾಗಿ ಅಲ್ಲಿಯ ಸೇವಾ ಕಾರ್ಯಗಳನ್ನು ಮಾಡುತ್ತಿದ್ದೆವು। ಅದರೊಟ್ಟಿಗೆ ಕಾರ್ಕಳದಲ್ಲಿ ಒಂದು ವಿದ್ಯಾಲಯ, ಅನಾಥ ಮಕ್ಕಳಿಗೆ ವಿದ್ಯಾಭ್ಯಾಸ, ಒಂದು ವೃದ್ಧ ಸದನ ನಡೆಸ್ತಾ ಇದ್ದೆವು। ಆ ಕಾಲಘಟ್ಟಕ್ಕೆ ಬೆಂಗಳೂರು ಆರ್ಯ ಈಡಿಗ ಸಂಘದವರು ಬಂದು ನಮ್ಮ ಮಠಕ್ಕೆ ಪೀಠಾಧಿಪತಿಯಾಗಿ ಬರಬೇಕು ಅಂತ ಹೇಳಿದಾಗ ಎಲ್ಲರ ಆಗ್ರಹದಂತೆ ಬಂದು ಸ್ವೀಕರಿಸಿದ್ದೇವೆ। ಮುಂದೆ ನಾವೊಂದು ಸಂಕಲ್ಪವನ್ನು ಮಾಡಿದ್ದೇವೆ, ಸಮಾಜದ ಕಟ್ಟಕಡೆಯ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ, ಉದ್ಯೋಗ, ಸೂರು ಅಂದರೆ ಮನೆ ಇಲ್ಲದ ಬಡವರಿಗೆ ಮನೆ ಮಾಡೋದು, ಶ್ರೀನಾರಾಯಣ ಗುರುಗಳ ಸಂದೇಶದ ಅಡಿಯಲ್ಲಿ ಸಂಘಟನೆ ಮಾಡೋದು, ಇತರೆ ಬಡ ಸಮಾಜಗಳಿಗೆ ತಮ್ಮಿಂದ ಆದ ಸಹಕಾರ ನೀಡುವುದು, ಹೀಗೆ ಒಂದಿಷ್ಟು
ಆಶೆ ಮನೋಭಾವವನ್ನು ಇಟ್ಟುಕೊಂಡು ಸಮಾಜದ ಅಭ್ಯುದಯಕ್ಕೆ ಒಂದಿಷ್ಟು ಚಿಂತನೆ ಮಾಡ್ತಾ ಇದ್ದೇವೆ ಎಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇವೆ ನಂತರ ಅಧ್ಯಕ್ಷ ಎಂ ತಿಮ್ಮೇಗೌಡ ಮಾತನಾಡಿ ಸೋಲೂರು ಮಠ ಆರಂಭವಾಗಿ 9 ವರ್ಷಗಳಾಗಿದ್ದು ಮೊದಲು ದೇಣಕಾನಂದ ಸ್ವಾಮೀಜಿಯನ್ನ ಪೀಠಾಧಿಪತಿ ಮಾಡಲಾಗಿತ್ತು ಕಾರಣಾಂತರಗಳಿಂದ ಪೀಠಕ್ಕೆ ಸ್ವಾಮೀಜಿ ರಾಜೀನಾಮೆ ಸಲ್ಲಿಸಿದ್ದರಿಂದ 7 ವರ್ಷಗಳಿಂದ ಮಠಾಧಿಪತಿ ಇರಲಿಲ್ಲ ಸಮಾಜದ ಯಾರಾದರೊಬ್ಬರನ್ನ ಪೀಠಾಧಿಪತಿಯನ್ನಾಗಿ ಮಾಡಬೇಕೆಂದು ತೀರ್ಮಾನಿಸಲಾಗಿತ್ತು ಒಬ್ಬರನ್ನ ದತ್ತು ಪಡೆದು ಸಂಸ್ಕೃತ ವೇದ ಪಾಠಗಳನ್ನು ಕಲಿಸಿ ಪೀಠಕ್ಕೆ ಸ್ವಾಮೀಜಿಯನ್ನಾಗಿ ಮಾಡಲು ತೀರ್ಮಾನವಾಗಿತ್ತು ಎಂದರು ನಮ್ಮ ಸೋಲೂರು ಮಠ ಓಪನ್ ಮಾಡಿ ಇಲ್ಲಿಗೆ 9 ವರ್ಷ ಆಗೈತೆ ಅಲ್ಲಿ ಫಸ್ಟ್ ರೇಣುಕಾನಂದ ಸ್ವಾಮೀಜಿಯವ್ರನ್ನ ಪೀಠಾಧಾರಣೆ ಮಾಡಿ ಕಾರಣಾಂತರದಿಂದ ಆ ಸ್ವಾಮೀಜಿ ಆ ಪೀಠಕ್ಕೆ ರಾಜೀನಾಮೆ ಮಾಡುತ್ತಾವು 7 ವರ್ಷ ಆ ಪೀಠ ಖಾಲಿ ಇದ್ದಾಗ ನಾವು ನಮ್ಮ ಸಮಾಜದವ್ರನ್ನ ಯಾರನ್ನಾದರೂ ಪೀಠಾಧಿಪತಿಯಾಗಿ ಮಾಡಬೇಕು ಅಂತ 7 ವರ್ಷದಿಂದ ಈಡಿಗಾವರ್ತೆ ಪೇಪರ್ನಲ್ಲಿ ಪ್ರಕಟಣೆಯ ಮೂಲಕ ಎಲ್ಲ ನಮ್ಮ ಸಮಾಜ ಬಾಂಧವರನ್ನ ಯಾರಾದರೂ ದತ್ತು ಕೊಡಿ ನಾವು ಸಂಸ್ಕೃತ ಕಲಿಸಿ ನಮ್ಮ ಪೀಠಾಧಿಪತಿಗೆ ನಾವು ಇದು ವಿದ್ಯಾಭ್ಯಾಸನ ಕಳಿಸಿ ಮಾಡ್ತೀವಿ ಅಂತ ಇದು ಮಾಡಿಕೊಂಡು ಇವಾಗ ನಮಗೆ ಅದಕ್ಕೆ ಸೂಕ್ತವಾದ ಆ ಪೀಠಕ್ಕೆ ಸೂಕ್ತವಾದ ಶ್ರೀ ಶ್ರೀ ವಿಕ್ಯಾತಾನಂದ ಸ್ವಾಮೀಜಿಯವ್ರನ್ನ ನಾವು ಈಗ ಸೆಲೆಕ್ಟ್ ಮಾಡಿ ಆ ಪೀಠಾಧಿಪತಿಯಾಗಿ ಫೆಬ್ರವರಿ 2ನೇ ತಾರೀಕು 2ನೇ ತಿಂಗಳು 20ನೇ ಇಸ್ವಿಗೆ ಪೀಠ ಧಾರಣೆ ಮಾಡಬೇಕು ಅಂತ 22ಕ್ಕೆ ನಾವು ತೀರ್ಮಾನ ಮಾಡಿ ಅವತ್ತಿನ ದಿವಸ ನಮ್ಮ ಕರ್ನಾಟಕ ಪ್ರದೇಶದಲ್ಲಿ ನಮ್ಮ ಜನಾಂಗನ 5 ಲಕ್ಷದಿಂದ 7 ಲಕ್ಷದ ಜನವರೆಗೂ ಸೇರಿ ಆ ಪೀಠ ಧಾರಣೆಯನ್ನು ಅವತ್ತು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಈ ಇದರಲ್ಲಿ ಏನಾಗೈತೆ ನಮಗೆ 2007ರಲ್ಲಿ ನಮ್ಮ ಕುಲಕಸುಬನ್ನು ತೆಗೆದಾಕಿದ ಮೇಲೆ ನಮ್ಮ ಜನಾಂಗಕ್ಕೆ ಎಲ್ಲ ತುಂಬ ತೊಂದರೆ ಅನುಭವಿಸಿ ಈಗ ನಮ್ಮ ಜನಾಂಗ ಅಭಿವೃದ್ಧಿಗೆ ಎಜುಕೇಷನ್ ಮತ್ತು ಈ 26 ಡಿವೈಡ್ ಆಗಿರೋ ಪಂಗಡಗಳನ್ನು ಒಂದು ಮಾಡಿ ಇನ್ನು ಜಿಲ್ಲಾ ಆರ್ಯ ಏಡಿಗರ ಸಂಘದ ಅಧ್ಯಕ್ಷ ಅಜಯ್ ಕುಮಾರ್ ಪ್ರಧಾನ ಕಾರ್ಯದರ್ಶಿ ಮಲ್ಲಚಂದ್ರ ಶಿವಣ್ಣ ಉಪಾಧ್ಯಕ್ಷರಾದ ಕೆಎಂ ವೆಂಕಟಸ್ವಾಮಿ ಕರಿಗಿರಿಯಪ್ಪ ಮತ್ತಿತರರು ಹಾಜರಿದ್ದರು ಚೇತು ಅಮೋಕ್ ಟಿವಿ ತುಮಕೂರು ಇನ್ನು ಆಕಾಶದಲ್ಲಿ ಮೋಡಗಳನ್ನು ಕರಗಿಸಿ ಮಳೆ ತರಿಸುವಂತಹ ಶಕ್ತಿ ಗಿಡಮರಗಳಿಗಿವೆ ಹೇಗೆಂದು ಶಾಸಕ ಎಂ ಕೃಷ್ಣಾರೆಡ್ಡಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಬೆಂಗಳೂರಿನ ಆರ್ಟ್ ಆಫ್ ಲಿವಿಂಗ್ ಮತ್ತು ರೋಟರಿ ಸಂಸ್ಥೆ ವತಿಯಿಂದ ತಾಲೂಕಿನ ಮಸ್ತೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಟ್ಟಹಳ್ಳಿ ಗ್ರಾಮದಲ್ಲಿ 30,000 ಸಸಿಗಳನ್ನು ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು ಪುರಾತನ ಕಾಲದಲ್ಲಿ ಗ್ರಾಮಗಳಲ್ಲಿ ಹೆಚ್ಚಾಗಿ ಮರಗಳಿದ್ದ ಪರಿಣಾಮ ಮಳೆ ಬಂದು ಹಸಿರು ಪ್ರದೇಶವಾಗಿ ಜಾನುವಾರುಗಳಿಗೆ ಮತ್ತು ಸಾರ್ವಜನಿಕರಿಗೆ ಆಹಾರ ಹಾಗೂ ಶುದ್ಧವಾದ ನೀರು ಜೊತೆಗೆ ಆಮ್ಲಜನಕ ಮತ್ತು ಆರೋಗ್ಯ ಸಿಗುತ್ತಿತ್ತು ಆದರೆ ಕಾಲ ಬದಲಾದಂತೆ ಗಿಡಮರಗಳು ನಾಪತ್ತೆಯಾಗಿ ಸಮಯಕ್ಕೆ ಮಳೆ ಬಾರದೆ ಪ್ರತಿಯೊಬ್ಬರಿಗೂ ತೊಂದರೆಯಾಗುತ್ತಿದೆ ಪ್ರತಿಯೊಬ್ಬರಿಗೂ ಹುಟ್ಟುಹಬ್ಬ ಅಥವಾ ನೆನಪಿಸಿಕೊಳ್ಳುವಂತಹ ಸಮಾರಂಭ ಇದ್ದೇ ಇರುತ್ತದೆ ಇದರ ನೆನಪಿಗಾಗಿ ಕನಿಷ್ಠ 10 ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿದಾಗ ಮುಂದೆ ಬರುವ ಮಕ್ಕಳಿಗೆ ಒಳ್ಳೆಯ ವಾತಾವರಣ ಶುದ್ಧ ನೀರು ಹಾಗೂ ಆರೋಗ್ಯ ಕೂಡಿರಿಸಿದಂತಾಗುತ್ತದೆ ಎಂದರು ನದಿ ಬನ್ನಾರ್ ನದಿ ಇದೆಲ್ಲ ಪುನಶ್ಚೇತನ ಮಾಡಬೇಕು ಈ ಭಾಗದಲ್ಲಿ ಇವತ್ತು ಎಲ್ಲರೂ ಕೂಡ ಗೊತ್ತಿದೆ 1800-2000 ಅಡಿ ಆಳಕ್ಕೆ ನಾವು ಹೋಗಿದ್ದೇವೆ ಈಗ ಆ ಒಂದು ಸಂಸ್ಥೆಯಿಂದ ಬೆಂಗಳೂರು ರೋಟರಿ ಕ್ಲಬ್ಬು ಮತ್ತು ಬೆಂಗಳೂರು ರೋಟರಿ ಕ್ಲಬ್ ಎನ್ವೈರನ್ಮೆಂಟ್ ಫೌಂಡೇಶನ್ ಇವರ ಸಹಯೋಗದೊಂದಿಗೆ ಇವತ್ತು ಇಂಥ ಒಂದು ಪಾಲಾರ್ ನದಿ ಅಂದರೆ ಮೂಲ ಉಗಮ ಸ್ಥಾನ ಏನಿದೆ ಅದನ್ನು ಹುಡುಕಿ ಇವತ್ತು ಅಂಥ ಕಡೆ ಒಂದು ಕಲ್ಯಾಣಿ ನಿರ್ಮಾಣ ಮಾಡುವಂಥದ್ದು ಮತ್ತು ಬೆಟ್ಟದಲ್ಲಿ ಸುಮಾರು ಒಂದು 30,000 ಗಿಡಗಳನ್ನು ನೆಡುವಂಥದ್ದು ಈ ಗಿಡಗಳನ್ನು ನೆಡುವಂಥದ್ದು ಯಾವಾಗಲೂ ಕೂಡ ಅಂತರ್ಜಲ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ರೆ ಈಗಾಗಲೇ ನಾವು ಕೇಂದ್ರ ಸರ್ಕಾರದಿಂದ ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಅಟಲ್ ಭೂಜಲ ಯೋಜನೆ ಇನ್ನು ಹಾರ್ಟ್ ಆಫ್ ಲಿವಿಂಗ್ ಸಂಸ್ಥೆಯ ರವೀಂದ್ರ ಮಾತನಾಡಿ ಅಂತರ್ಜಲ ಚೇತನ ಎಂಬ ಪ್ರಾಜೆಕ್ಟ್ನಲ್ಲಿ ಸರ್ಕಾರದ ಜೊತೆಗೆ ನಮ್ಮ ರಾಜ್ಯದಲ್ಲಿ ಒಟ್ಟು 29 ಜಿಲ್ಲೆಗಳಲ್ಲಿ ನದಿ ಪುನಶ್ಚೇತನ ಕಾಮಗಾರಿ ನಡೆಯುತ್ತಿದೆ ಅಂದರೆ ಅಂತರ್ಜಲ ಮಟ್ಟ ಹೆಚ್ಚಿಸುವ ಉದ್ದೇಶ ನೀರನ್ನು ಹೆಚ್ಚಾಗಿ ಹಿಂಗಿಸುವ ಕಾರ್ಯಕ್ರಮವನ್ನು ಮಾಡಲಾಗ್ತಾ ಇದೆ ಕಾಡನ್ನು ಬೆಳೆಸುವ ಚರ್ಚೆ ಮಾಡುವ ಸಮಯದಲ್ಲಿ ಕೈವಾರ ಭಾಗದಲ್ಲಿ ನಮ್ಮ ಗಮನಕ್ಕೆ ಬಂದಿದ್ದು ಈ ಭಾಗದಲ್ಲಿ ಕಾಮಗಾರಿಯನ್ನು ಪ್ರಾರಂಭಿಸುತ್ತೇವೆ
ಗಿಡಮರಗಳನ್ನು ನೆಟ್ಟಾಗ ನೀರು ಹಿಂಗಿ ಅಂತರ್ಜಲ ಹೆಚ್ಚಾಗುತ್ತದೆ ಹೀಗೆಂದು ಹೇಳಿದರು. ನದಿ ಪುನಶ್ಚೇತನ ಹೆಸರಲ್ಲಿ ಸುಮಾರು ಕೆಲಸ ಆಗಿದೆ. ಕೈವಾರದಲ್ಲಿ ಈಗಾಗಲೇ ನಾರಾಯಣ ವನ ಮಾಡಿದ್ವಿ. ಅಂತರ್ಜಲ ಚೇತನ ಅಂತ ಒಂದು ಪೂರ್ತಿ ಪ್ರಾಜೆಕ್ಟ್ ಆಯಿತು. ಸರ್ಕಾರದ ಜೊತೆ ಕರ್ನಾಟಕ ಸರ್ಕಾರದ ಜೊತೆ ಎಮ್ ಓ ಯು ಆಗಿ ಪೂರ್ತಿ ಕರ್ನಾಟಕದಲ್ಲಿ 29 ಡಿಸ್ಟ್ರಿಕ್ಟ್ಸಲ್ಲಿ ಎಲ್ಲ ನದಿ ಪುನಶ್ಚೇತನ ಕೆಲಸ ನಡೀತಾ ಇದೆ. ಅಂದರೆ ಅಂತರ್ಜಲ ಮಟ್ಟ ಹೆಚ್ಚಿಗೆ ಮಾಡಬೇಕು ಅನ್ನೋದು ಉದ್ದೇಶ. ಅಂತರ್ಜಲ ಮಟ್ಟ ಹೆಂಗೆ ಹೆಚ್ಚಿಗೆ ಮಾಡಬೇಕು? ನೀರನ್ನ ಜಾಸ್ತಿ ಇಂಗಿಸಬೇಕು, ಕರೆಕ್ಟಾ? ಮತ್ತು ನಿಮಗೆ ಕಾಡು ಬೇಕು. ಸೊ ಈಗ ಕಾಡು ಬೇಕು ಅಂದಾಗ ಎಲ್ಲೆಲ್ಲಿ ಮಾಡೋಕ್ಕಾಗತ್ತೆ ಅಂತ ಜಾಗ ಹುಡುಕೊಂಡು ಅಲ್ಲಿ ಜಾಸ್ತಿ ಜಾಸ್ತಿ ಗಿಡ ಮರಗಳನ್ನು ನೆಡೋವಂಥ ಕಾರ್ಯಕ್ರಮ ಕೈವಾರದಲ್ಲಿ ಅದರದ್ದು ಮೂಲತಃ ಶುರು ಆಗುವಂಥ ಇದು ಮಾಡೆಲ್ ಆಗಿ ಆಗಬೇಕು ಎಲ್ಲದಕ್ಕೂ ಅನ್ನೋದಕ್ಕೆ ಎಕೋ ರೆಸ್ಟೋರೇಷನ್ ಸೆಲ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಹೇಗೆ ಅಂತಂದರೆ ಗಿಡ ಮರಗಳನ್ನು ನೆಟ್ಟಾಗ ನೀರು ಹಿಂಗಿ ಹಿಂಗಿ ಅದು ಅಂತರ್ಜಲವಾಗಿ ಕನ್ವರ್ಟ್ ಆಗಿ ನಿಮ್ಮ ಈ ಇಲ್ಲಿ ಒಂದು ವಾಟರ್ ಸ್ಪ್ರಿಂಗ್ಸ್ ಕಾಣ್ತಾ ಇದೆ ನಿಮಗೆ, ಇಲ್ಲಿ ಒಂದು ಪಾಂಡು ಮಾಡಿದ್ದೀವಿ, ಅದು ನಿರಂತರವಾಗಿ ನೀರು ಅದರಲ್ಲಿ ಹರಿತಾ ಇರಬೇಕು. ಇನ್ನು ಹಾರ್ಟ್ ಆಫ್ ಲಿವಿಂಗ್ನ ಶ್ರೀನಿವಾಸ್ ಮಾತನಾಡಿ, ನಾನು ನಿವೃತ್ತ ಅರಣ್ಯ ಅಧಿಕಾರಿಯಾಗಿದ್ದು ನನಗೆ ಅರಣ್ಯ ಬೆಳೆಸುವುದು ಗೊತ್ತಿದೆ. ಈ ಭಾಗದಲ್ಲಿ ಗಿಡಗಳನ್ನು ಯಾವ ರೀತಿ ನೆಡಬೇಕೆಂಬ ನಕ್ಷೆಯನ್ನು ತಯಾರಿಸಿ ಸಂಸ್ಥೆಗೆ ನೀಡಿದ್ದೇನೆ. ನಮ್ಮ ಸಂಸ್ಥೆಯವರು ರೋಟರಿ ಸಂಸ್ಥೆಯೊಂದಿಗೆ ಚರ್ಚಿಸಿ ಅವರ ಸಹಭಾಗಿತ್ವದಲ್ಲಿ ಈ ಕಾಮಗಾರಿಯನ್ನು ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ಒಳ್ಳೆ ಕಾರ್ಯಕ್ರಮ ನಾವು ಯಾಕೆ ಮಾಡಬಾರ್ದು ಅಂದಾಗ ಅವ್ರು ಮುಂದೆ ಬಂದಿದ್ದಾರೆ. ಅವರ ಪ್ರಾಜೆಕ್ಟ್ ಮಾಡಿಕೊಟ್ಟಿದ್ದು ನಾನೇ, ಇದಕ್ಕೆ ಹೇಗೆ ಮಾಡಬೇಕು, ಈ ಏರಿಯಾಗೆ ಯಾವ್ಯಾವ ಥರ ಪಿಟ್ಸ್ ಹೊಡಿಬೇಕು, ಯಾವ್ಯಾವ ಸಸಿ ಹಚ್ಚಬೇಕು, ಮತ್ತು ಇದರಲ್ಲಿ ಬೇರೆ ಬೇರೆ ನೀರು ಹಿಂಸುವಂಥ ಕಾರ್ಯಕ್ರಮಗಳನ್ನ ಯಾವ ಥರ ಮಾಡಬೇಕು ಅಂದಾಗ ಅದನ್ನೆಲ್ಲ ನಾನು ಪ್ರಾಜೆಕ್ಟ್ ಮಾಡಿದಾಗ ಅವರು ಭಾಳ ಹೃತ್ಪೂರ್ವಕವಾಗಿ ಅವರು ನಮಗೆ ಮುಂದೆ ಬಂದು ಬೇರೆ ಯಾವುದೇ ಕಂಡೀಷನ್ಸ್ ಹಾಕ್ದಿರ ಅವ್ರು ಒಪ್ಕೊಂಡಿದ್ದಾರೆ. ಅದಷ್ಟು ಪೂರ್ತಿ ಅನುದಾನ ಅವರಿಂದ ಬಂದಿದೆ ರೋಟರಿ ಸಂಸ್ಥೆಯಿಂದ. ಹಾಗಾಗಿ ಇವತ್ತು ಅವರೂ ನಮ್ಮ ಜೊತೆಯಲ್ಲಿ ಸೇರಿಕೊಂಡು ಇವತ್ತೊಂದು ಸಸಿ ನೆಡ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿದ್ದಾರೆ. ಎಲ್ಲರಿಗೂ ಮನಸ್ಸಿನ ಎರಡೆರಡು ಒಂದು ಗ್ರಾಮನ ನಾವು ಬರೀ ನಾವು ಅರಣ್ಯ ಇಲಾಖೆ ಒಂದು ದೃಷ್ಟಿಕೋನದಿಂದ ಬರೀ ಸಸಿ ನೆಡ ಕಾರ್ಯಕ್ರಮ ಒಂದೇ ಅಲ್ಲ, ಇದನ್ನು ನಾವು ಪುನಶ್ಚೇತನ ಮಾಡಬೇಕು ಇದೆಲ್ಲ ಹೌದು, ಜೊತೆಗೆ ನಮ್ಮ ಆಸೆ ಏನಿತ್ತು ಅಂದರೆ ಇನ್ನ ಈ ಸಂದರ್ಭದಲ್ಲಿ ಹಾರ್ಟ್ ಆಫ್ ಲಿವಿಂಗ್ನ ಶ್ರೀನಿವಾಸ್, ರವೀಂದ್ರ, ಪಾಂಡುರಂಗ, ಶ್ರೀನಿವಾಸ್ ರೆಡ್ಡಿ, ರೋಟರಿ ಸಂಸ್ಥೆಯ ವಿನ್ಸೆಂಟ್ ರಾಜ್, ದೀಪಕ್ ನಗರ ಮತ್ತಿತರರು ಹಾಜರಿದ್ದರು. ವೆಂಕಟಾಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ಮಕ್ಕಳ ಆಟಿಕೆಗಳ ಮೂಲಕ ಪರಿಣಾಮಕಾರಿ ಶಿಕ್ಷಣ ನೀಡಬಹುದಾಗಿದೆ ಹೀಗೆಂದು ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ ರಾಜ ಸುಲೋಚನಾ ತಾಲೂಕು ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಸಿಡಿಪಿಒ ಅಧಿಕಾರಿಗಳಿಗೆ ಸೂಚಿಸಿದರು. ಚಿಕ್ಕನಾಯಕನಹಳ್ಳಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಸಾಮಾನ್ಯ ಸಭೆಯ ಮಾಯೆಯ ಅಂತ್ಯದವರೆಗಿನ ಇಲಾಖೆಗಳ ಪ್ರಗತಿಯನ್ನು ಪರಿಶೀಲನೆ ಮಾಡಲಾಯಿತು. 2021-22 ಸಾಲಿನ ವಾರ್ಷಿಕ ಲೆಕ್ಕಪತ್ರಗಳ ಅನುಮೋದನೆ ಲಿಂಕ್ ಡಾಕ್ಯುಮೆಂಟ್, ಅನಿರ್ಬಂಧಿತ ಯೋಜನೆಗಳು ಹಾಗೂ 15ನೇ ಹಣಕಾಸು ಯೋಜನೆಗಳ ಕ್ರಿಯಾ ಯೋಜನೆಗಳನ್ನು ಕುರಿತು ಚರ್ಚೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಅನುದಾನಗಳ ಬಳಕೆಯನ್ನು ಯಾವ ಕಾರ್ಯಗಳಿಗೆ ವಿನಿಯೋಗಿಸುವ ಬಗ್ಗೆ ಮಾಹಿತಿ ಪಡೆಯಲಾಯಿತು. ಈ ವೇಳೆ ಮಾತನಾಡಿದ ರಾಜ ಸುಲೋಚನಾ, ಅಂಗನವಾಡಿಗಳಲ್ಲಿ ಮಕ್ಕಳಿಗೆ ಆಟಿಕೆಗಳ ಮೂಲಕ ಪರಿಣಾಮಕಾರಿಯಾಗಿ ಶಿಕ್ಷಣ ನೀಡುತ್ತಿದ್ದಾರೆ, ಅದನ್ನು ನಮ್ಮಲ್ಲಿಯೂ ಪ್ರಯೋಗಿಸಿ ಎಂದು ಸಿಡಿಪಿಐ ಹೊನ್ನಪ್ಪರವರಿಗೆ ಸೂಚನೆ ಮಾಡಲಾಯಿತು. ರೈತರ ಜಮೀನುಗಳಲ್ಲಿ ಮೇವಿನ ಬೆಳೆ ಬೆಳೆಯಲು ಪ್ರೋತ್ಸಾಹಿಸಿ ಎಂದು ಪಶುಸಂಗೋಪನಾ ಇಲಾಖೆ ಅಧಿಕಾರಿ ನಾಗಭೂಷಣ್ ಸಲಹೆ ನೀಡಿದರು. ಇನ್ನು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ವಸಂತಕುಮಾರ್ ಸ್ವಾಗತಿಸಿದರು. ತಾಲೂಕು ಮಟ್ಟದ ಸಭೆಯಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿದ್ದರು. ಚಿದಾನಂದ್, ಅಮೋಕ್ ಟಿವಿ, ಚಿಕ್ಕನಾಯಕನಹಳ್ಳಿ. ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಕೋಲಾರ ತಾಲೂಕಿನ ಕ್ಯಾಲನೂರು ಜಿಲ್ಲಾ ಪಂಚಾಯತ್ ಸಾಮಾನ್ಯ ಕ್ಷೇತ್ರದಿಂದ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವುದಾಗಿ ಕಡಗಟ್ಟೂರು ಗ್ರಾಮದ ಯುವ ಮುಖಂಡ ವಿಜಯ್ ಕುಮಾರ್ ತಿಳಿಸಿದ್ದಾರೆ. ಅವರು ಇಂದು ಕಡಗಟ್ಟೂರು ಗ್ರಾಮದ ತಮ್ಮ ನಿವಾಸದಲ್ಲಿ ಮಾತನಾಡುತ್ತಾ, ತಾವೇ ಇಂದು ಕಡಗಟ್ಟೂರು ಗ್ರಾಮದ ಮೂಲ ನಿವಾಸಿಗಳಾಗಿದ್ದು ಬಹಳ ವರ್ಷಗಳಿಂದ ತಮ್ಮ ಕುಟುಂಬವು ಜನತಾ ಪರಿವಾರದೊಂದಿಗೆ ಅವಿನಾಭಾವ ಸಂಬಂಧವನ್ನು ಹೊಂದಿದೆ. ಜೆಡಿಎಸ್ ಪಕ್ಷವನ್ನು ಬಿಟ್ಟು ನಾವು ಇಲ್ಲಿ ಬೇರೆ ಯಾವುದೇ ಪಕ್ಷದೊಂದಿಗೆ ಗುರುತಿಸಿಕೊಂಡಿಲ್ಲ. ನಮ್ಮ ಕುಟುಂಬದಲ್ಲಿ ನಮ್ಮ ಚಿಕ್ಕಮ್ಮನವರು 3 ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಹಿರಿಯರ ಮಾತಿಗೆ ಒಗೊಟ್ಟು 1 ಬಾರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನದಿಂದಲೂ ಸಹ ವಂಚಿತರಾಗಿದ್ದೇವೆ. ನಮ್ಮ ತಂದೆಯವರಾದ ದಿವಂಗತ ಕಡಗಟ್ಟೂರು ಆರ್.ಐ. ಕೃಷ್ಣಪ್ಪನವರು ಜನತಾ ಪರಿವಾರದಿಂದ ಗುರುತಿಸಿಕೊಂಡಿದ್ದು ಅವರ ಹಾದಿಯಲ್ಲಿ ಸಾಗುವ ಮೂಲಕ ತಾವು ರಾಜಕೀಯ ಪ್ರವೇಶವನ್ನು ಮಾಡಿರುವುದಾಗಿ ತಿಳಿಸಿದರು. ನಮ್ಮ ಊರು ಬಂದು ಕಡಗಟ್ಟೂರು, ನಮ್ಮ ತಂದೆ ದಿವಂಗತ ಆರ್.ಐ. ಕೃಷ್ಣಪ್ಪರವರು. ನಾವು ಇಲ್ಲಿ ನನ್ನ ಹುಟ್ಟು ಸ್ಥಳ ಕಡಗಟ್ಟೂರು, ನಾನು ಬೆಳೆದಿದ್ದು ಕೋಲಾರ, ನಾನು ಓದಿದಂಥದ್ದು ಕೋಲಾರ, ಬೆಂಗಳೂರು, ಹೈದರಾಬಾದ್. ನನಗೀಗ ಕೆಲಸ ಮಾಡ್ತಾ ಇರೋದು ಬೆಂಗಳೂರಿನ ಒಂದು ಪ್ರತಿಷ್ಠಿತ ಕಂಪನಿಯಾದ ಕೋ ಹಿವಾಲ್ ಎಸ್ಟೇಟ್ಸ್ ಅನ್ನೋ ಕಂಪ್ನಿಯಲ್ಲಿ. ನಮ್ಮ ಕಂಪ್ನಿ ಕೋಲಾರಲ್ಲಿ ಒಂದು ಕಮರ್ಷಿಯಲ್ ಮಾಲ್ ಮಾಡ್ತಾಯಿದ್ದೀರಿ, ಮತ್ತು ಫೇಮ್ಗಲಲ್ಲಿ ಒಂದು 26 ಎಕರೆ ಒಂದು ಲೇಔಟ್ ಮಾಡ್ತಿದ್ದೀರಿ.
ನರಸಾಪುರದಲ್ಲಿ ಒಂದು 200 ಎಕರೆಯಷ್ಟು ವೇರ್ಹೌಸ್ ಮಾಡ್ತಾ ಇದ್ದೀರಿ. ಏನಕ್ಕೆ ಈಗ ಭಾಗದಲ್ಲಿ ನಮ್ಮ ಕಂಪ್ನಿ ಮುಖ ನಾನು ಇಲ್ಲಿ ಸೆಲೆಕ್ಟ್ ಮಾಡಿದೆ ಅಂದರೆ, ನಮ್ಮ ಸುತ್ತಮುತ್ತ ಹಳ್ಳಿ ನಮ್ಮ ವಿದ್ಯಾರ್ಥಿ ಯುವಕರಿಗೆ ಯಾರಿಗೆ ಓದಿ ಅವ್ರಿಗೆ ಉದ್ಯೋಗ ಇರೋದಿಲ್ವ, ನಿರುದ್ಯೋಗ ಯುವಕರಿಗೆ ಒಂದು ಉದ್ಯೋಗ ಕೊಡ್ಸೋಣ, ನಮ್ಮ ಕೈಲಾದ ಸಹಾಯ ಮಾಡೋಣ ಅಂತ. ಯಾಕಂದರೆ ಕ್ಷಣಿಕ ಸಹಾಯ ಎಲ್ಲ ಯಾರು ಬೇಕೋ ಮಾಡ್ತಾರೆ, ಒಂದು ಶಾಶ್ವತವಾದ ಒಂದು ಉದ್ಯೋಗ ಕೊಡೋಣ, ಒಂದಷ್ಟು ವರ್ಷ ನಮ್ಮ ಕಡೆ ಇರೋ ಹುಡುಗರಿಗೆ ಒಂದು ಉದ್ಯೋಗ ಸಿಗಿ ಅವ್ರ ಕುಟುಂಬಕ್ಕೆ ಚೆನ್ನಾಗಿಲ್ಲ ಅಂತ ನಮ್ಮ ಒಂದು ಅನಿಸಿಕೆ ಅಷ್ಟೇ. ಮತ್ತು ನಾನು ಸಹ ಸುತ್ತಮುತ್ತ ಒಂದು 5-6 ಹಳ್ಳಿಗಳಲ್ಲಿ ಸುಮಾರು ಒಂದೊಂದು ಕಡೆ ಒಂದು 7 ಎಕರೆ ಥರ ನಾನು ಜಮೀನು ತೆಗೆದಿದ್ದೀನಿ. ಏನಕ್ಕೆ ಅಂದರೆ ಒಂದು ಕೋಳಿ ಫಾರಂ ಥರ ಮಾಡಿ ಅಲ್ಲಿ ಸುತ್ತಮುತ್ತ ಜನಗಳಿಗೆ ಅಲ್ಲೇ ಉದ್ಯೋಗ ಕೊಟ್ಟು ಅವ್ರನ್ನಂಥ ಸ್ವಾವಲಂಬಿಗಳನ್ನು ಮಾಡೋಣ ಅಂತ ನನ್ನ ಅನಿಸಿಕೆ. ಆಮೇಲೆ ನನಗೆ ಪ್ರತಿದಿನ ನಾನು ಊರಿಗೆ ಬಂದಾಗ ನಮ್ಮೂರಿನ ಕೆಲವೊಂದು ಸಮಸ್ಯೆಗಳು, ಪಕ್ಕದೂರಿನ ಸಮಸ್ಯೆಗಳು, ನಮ್ಮ ಹೋಬಳಿ ಸಮಸ್ಯೆಗಳು ನೋಡಿದಾಗ ನನಗೂ ಏನೋ ಅನಿಸಿತು, ನಾನು ಏನೇ ಮಾಡಿ ನಾನು ನನ್ನ ಕುಟುಂಬ ನನಗೆ ಚೆನ್ನಾಗಿದ್ದೀನಿ, ನಮ್ಮ ಸುತ್ತಮುತ್ತಿನ ಜನ, ನನ್ನ ಸ್ನೇಹಿತರು, ನಮ್ಮ ಊರಿನ ಪಕ್ಕದವರು ಚೆನ್ನಾಗಿರ್ಬೇಕಂದ್ರೆ ನಾವು ಸಾಮಾಜಿಕ ಕಾರ್ಯಗಳನ್ನ ಮಾಡಿಕೊಂಡು ಒಂದು ಸಮಾಜಮುಖಿ ಕೆಲಸಗಳು ಮಾಡೋಣ ಅಂದ್ಕೊಂಡಾಗ ನನಗೆ ಆಲೋಚನೆಗೆ ಬಂದಿದ್ದೇ ಒಂದು ರಾಜಕೀಯ. ರಾಜಕೀಯ ಏನಕ್ಕಂದರೆ ಕೆಲವರು ಹೇಳ್ತಾರೆ ರಾಜಕೀಯ ಬಂದವರೆಲ್ಲ ದುಡ್ಡು ಮಾಡಿಕೊಂಡು ಮನೆ ಬಂದರೆ, ನನಗೆ ದುಡ್ಡು ಬೇಕಾಗಿಲ್ಲ. ನಮ್ಮ ತಂದೆಯವರು ಆ ಕಾಲದಲ್ಲೇ ಹೆಸರು ಮಾಡಿದರು, ನಮ್ಮ ಚಿಕ್ಕಪ್ಪವರು ಹೆಸರು ಮಾಡಿದರು, ನಮ್ಗೆ ಯಾವುದೇ ಕಾರಣಕ್ಕೂ ದುಡ್ಡು ಬೇಕನ್ನೋದಿಲ್ಲ. ಯಾಕಂದರೆ ನಾನು ಒಬ್ಬ ಉದ್ಯೋಗಸ್ಥನಾಗಿ ನನಗೂ 2 ಲಕ್ಷ ಸಂಬಳ ಬರ್ತಾಯಿದೆ, ನನ್ನ ಹೆಂಡತಿಗೆ 1 ಲಕ್ಷ ಸಂಬಳ ಬರ್ತಾಯಿದೆ. ನಮಗೆ ಬೆಳಕ ಪ್ರತಿ ವರ್ಷ ನಮಗೆ ಸಂಬಳ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ತಾವು ಕುಮಾರಸ್ವಾಮಿಯವರ ಕಟ್ಟಾ ಬೆಂಬಲಿಗರಾಗಿದ್ದು ಅವರ ಆದರ್ಶಗಳನ್ನು ಮೈಗೂಡಿಸಿಕೊಂಡಿದ್ದೇವೆ. ಅವರು 20 ತಿಂಗಳು ಹಾಗೂ 14 ತಿಂಗಳು ನಡೆದ ಸಮರ್ಥ ಆಡಳಿತವೇ ನಮಗೆ ಅವರನ್ನು ಅಭಿಮಾನಿಸುವಂತೆ ಮಾಡಿದೆ. ಅವರ ಹಾದಿಯಲ್ಲಿ ನಡೆದು ಈ ಬಾರಿ ಕ್ಯಾಲನೂರು ಜಿಲ್ಲಾ ಪಂಚಾಯತ್ ಕ್ಷೇತ್ರದಿಂದ ಸ್ಪರ್ಧಿಸಿ ತಾಲೂಕಿನ ಹಾಗೂ ರಾಜ್ಯದಲ್ಲಿ JDSನ್ನು ಬಲವರ್ಧನೆಗೊಳಿಸುವ ಉದ್ದೇಶವಿದೆ ಎಂದು ತಿಳಿಸಿದರು. ತಾವು ಹುಟ್ಟಿ ಬೆಳೆದ ಕಡಗೊಟ್ಟೂರು ಗ್ರಾಮವು ಕ್ಯಾಲನೂರು ಕ್ಷೇತ್ರ ವ್ಯಾಪ್ತಿಗೆ ಬರುವುದರಿಂದ ಕ್ಷೇತ್ರದ ಜನತೆ ನನ್ನ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರೆಂದು ಭಾವಿಸಿ ಅವರ ಸರ್ವಾಂಗೀಣ ಅಭಿವೃದ್ಧಿಗೆ ನಾನು ತನು ಮನ ಧನವನ್ನು ಅರ್ಪಿಸುವುದಾಗಿ ತಿಳಿಸಿದರು. ತಮಗೆ JDS ಪಕ್ಷದ ವರಿಷ್ಠರು ಟಿಕೆಟ್ ನೀಡುತ್ತಾರೆಂದು ನಂಬಿಕೆ ಇದ್ದು ತಾವು ಅವರ ನಂಬಿಕೆಯನ್ನು ಉಳಿಸಿಕೊಳ್ಳುವ ಸಲುವಾಗಿ ಕ್ಯಾಲನೂರು ಜಿಲ್ಲಾ ಪಂಚಾಯತ್ ಕ್ಷೇತ್ರದಿಂದ ಅತಿ ಹೆಚ್ಚು ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸಿಬಿಡುತ್ತೇವೆ ಎಂದು ಅವರು ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಲಕ್ಷ್ಮೀಪತಿ, ಅಮೋಕ್ ಟಿವಿ, ಕೋಲಾರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಕಾರಹಳ್ಳಿ ಜಿಲ್ಲಾ ಪಂಚಾಯಿತಿ ಮತ್ತು ಗೊಡ್ಲ ಮುದ್ದೇನಹಳ್ಳಿ ತಾಲೂಕು ಪಂಚಾಯಿತಿ ಚುನಾವಣೆಯ ಪೂರ್ವಭಾವಿ ಸಭೆ ಚಿಕ್ಕಬಳ್ಳಾಪುರ ರಸ್ತೆ ರೋಡಹಳ್ಳಿ ಬಳಿ ನಂದಿನಿ ರೆಸಿಡೆನ್ಸಿಯಲ್ ಸ್ಕೂಲ್ನಲ್ಲಿ ನಡೆಸಲಾಯಿತು. ಈ ಸಭೆಯಲ್ಲಿ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಹಾಜರಿದ್ದರು. ಜಿಲ್ಲಾ ಪಂಚಾಯಿತಿ ಮತ್ತು ಗೋಡ್ಲ ಮುದ್ದೇನಹಳ್ಳಿ ತಾಲೂಕು ಪಂಚಾಯಿತಿ ಚುನಾವಣಾ ಪೂರ್ವಭಾವಿ ಸಭೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಬಿ ಚೇತನ್ಗೌಡ ಮಾತನಾಡಿ, ಸುಳ್ಳು ಭರವಸೆ ನೀಡುವ ಹಾಗೂ ರಿಯಲ್ ಎಸ್ಟೇಟ್ ಮಾಡುತ್ತಿರುವ ಶಾಸಕ ನಿಸರ್ಗ ನಾರಾಯಣ ಸ್ವಾಮಿಯಿಂದ ತಾಲೂಕಿನ ಅಭಿವೃದ್ಧಿ ಕುಂಠಿತವಾಗಿದೆ. ನಾವು ಕಾಂಗ್ರೆಸ್ ಪಕ್ಷದಿಂದ ಈ ಭಾಗದಲ್ಲಿ 10 ಕೋಟಿ ವೆಚ್ಚದಲ್ಲಿ ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣಕ್ಕೆ ಸರ್ಕಾರದಲ್ಲಿ ಎಲ್ಲ ತಯಾರಿ ನಡೆಯುತ್ತಿದೆ. ಮುಂದಿನ ದಿನಗಳಲ್ಲಿ ಈ ಕಾರ್ಯ ನಡೆಯಲಿದೆ ಹಾಗೂ ಸುಸಜ್ಜಿತ ಶಾಲೆ ಆಗಬೇಕಿದೆ. ಈ ಎರಡು ಕಾರ್ಯಗಳನ್ನು ಈ ಭಾಗದಲ್ಲಿ ಮಾಡಿಯೇ ತೀರುತ್ತೇವೆ ಎಂದು ತಿಳಿಸಿದರು. ಅವರು ಊರನ್ನೇ ಅವ್ರು ಉಳಿಸ್ಕೊಳಕ್ ಸರಿಯಾಗಿ ಆಗಲ್ಲ. ಇನ್ನು ಹೋಗಿ ದೇಶ ಕಟ್ತೀನಿ, ಜಿಲ್ಲಾ ಪಂಚಾಯಿತಿ ಕಟ್ತೀನಿ ಅಂದ್ರೆ ರೌಡಿಸಮ್, ರೌಡಿ ರಾಜ್ಯ ಇದನ್ನು ಮಾಡಕ್ ಹೊರಡ್ತಾರೆ ಊರವರು. ಇಷ್ಟು ದಿವಸ ಪಾಪ ಎಲ್ಲರೂ ಬೇರೆಯವರು ದಡದವರು ವ್ಯವಹಾರ ಮಾಡೋರೆ ಅಥವಾ ಅಧಿಕಾರ ಮಾಡೋರೆ ಈ ಭಾಗದಲ್ಲಿ BJP ಇಲ್ಲ ಬಿಡ್ರಿ. BJP ಬಗ್ಗೆ ಪಾಪ ನಾವು ಮಾತಾಡುವಂತ ಅವಶ್ಯಕತೆನೂ ಇಲ್ಲ. ನಾವು ಮಾತಾಡಬೇಕಾಗಿರೋದು ಜನತಾದಳ. ಆಯ್ತು, ನಮ್ಮಲ್ಲೂ ಇರೋರು ಕಾಂಗ್ರೆಸ್ ಅವರು ಕೆಲವರು ನಿಸರ್ಗ ನರಸಿಂಹಿಗೆ ಓಟ್ ಹಾಕ್ಬಿಟ್ಟವ್ರು, ಏನೋ ನಾನು ಬಾರ್ಲ್ ಹಾಕ್ತೀನಿ, ಇದನ್ನ ಇನ್ನೊಂದು ಮಾಡ್ತೀನಿ, ಮತ್ತೊಂದು ಮಾಡ್ತೀನಿ ಅಂತ. ಬಟ್ ಅವ್ರು ಮಾಡಿರೋದೇನು? ಹೋಗ್ಲಿ, ಅವ್ರು ಹೇಳಿದ್ರು ನಡ್ಕೊಂಡ್ರ ನಡ್ಕೊಂಡ್ಲಿ. 50-50 ಲಕ್ಷ ಒಂದೊಂದು ಊರಿಗೆ ತಂದಿದ್ದೀನಿ. ಈಗ ಅವರು ಮುಖ್ಯಮಂತ್ರಿನೇ ಇದ್ರು, 1.5 ವರ್ಷ ಇದ್ರು, ಅವ್ರಿಗೆ ಕೆರೆ ತುಂಬಿಸಕ್ ಆಗ್ಲಿಲ್ವಾ? ಅಥವಾ ಚಂಗ್ರಾಯಪಟ್ಟಣ ಭಾಗದಲ್ಲಿ ಕೆರೆ ತುಂಬಿಸಕ್ ಆಗ್ಲಿಲ್ವಾ? ನಾನೆಲ್ಲ ನಿಮ್ ಗೌಡ್ನವ್ರು ಇದ್ರಾಗೆ ತಿಂದಿರೋದಪ್ಪ, ನಿಮ್ ಗೌಡ್ನವ್ರಾಗೆ ಇರೋದಪ್ಪ, ಬರೀ ಇವೇ ಮಾತಾಡ್ತಾರೆ. ಕೆಲಸ ಎಲ್ಲಿ? ಅಭಿವೃದ್ಧಿ ಎಲ್ಲಿ? ನಮ್ಮ ಭಾಗದಲ್ಲಿ ಪ್ರತಿಯೊಂದು ಸಮಸ್ಯೆ, ಎಲ್ಲರೂ ರೈತರೇ ಇರೋದು. ನೀರಿಗೆ 1,400 ಹೊಡೆದ್ರು ನೀರು ಬರೋದು, ನೀರು ಸಿಕ್ಕಲ್ಲ, ಜನ ಒದ್ದಾಡ್ತಾವೆ. ಇದನ್ನೆಲ್ಲ ಯೋಚನೆ ಇಟ್ಕೊಂಡು ನೀವು ಏನೇ ಗ್ರಾಮ ಪಂಚಾಯತಿನ ಸಮಸ್ಯೆ ಬಂದಿದ್ರು ದಯಮಾಡಿ ನೀವು ಕುತ್ಕೊಂಡು ಬೂತ್ ಕಮಿಟಿಗಳು ಬಂದು ನಾವು ನಿಮ್ಮಲ್ಲೇ ಈಗ ಪಟ್ಟಿ ಕೊಟ್ಟು ಬೂತ್ ಕಮಿಟಿ ಮಾಡ್ತೀರಿ. ನಿಮ್ಮ ಊರಲ್ಲೇ ನೀವೆಲ್ಲ ಕುತ್ಕೊಂಡು ಏನೋ ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗಿದೆ, ಅಲ್ಲಿಗೂ ಗ್ರಾಮ ಪಂಚಾಯತಿ ನಾವು ಕಳ್ಕೊಂಡಿಲ್ಲ. ಈಗ ಗ್ರಾಮ ಪಂಚಾಯತಿ ನಮ್ಮ ಕೈಯಲ್ಲಿ ವಶದಲ್ಲೇ ಇದೆ, ದಯವಿಟ್ಟು ಅದನ್ನು ಯಾರು ಮರಿಬಾರ್ದು. ಇನ್ನೊಂದು, ಈಗ 10 ಕೋಟಿ ಅಷ್ಟು ಅನುದಾನ ಕೊಟ್ಟು ಹಾಕಿಸ್ಕೊಂಡು ಒಂದು ಒಳ್ಳೆ 20 ಬೆಡ್ ಆಸ್ಪತ್ರೆನ ಮಾಡಿಸೋದಕ್ಕೆ ಹೊರಟಿದ್ದೀರಿ. ಆಗಿದೆ, ಸರ್ಕಾರಕ್ಕೆ
ಡಿ ಪಿ ಆರ್ ಆಗೋಕ್ಕೆ ಹೊರಟಿದೆ. ಐ ಸಿ ಯು ಇರ್ತಿದ್ದೆ, 20 ಬೆಡ್ ಇರ್ತಿದ್ದೆ, 2 ಎಕರೆ ಜಮೀನಲ್ಲಿ ತುಂಬ ವ್ಯವಸ್ಥಿತವಾಗಿ ಬರ್ತಿದ್ದೆ. ಅದೇ ರೀತಿ ನಮ್ಮ ಭಾಗದಲ್ಲಿ ಉತ್ತಮವಾದಂತಹ ಒಂದು ಶಾಲೆ ಆಗಬೇಕು. ಯಾಕೆ ಅಂತಂದ್ರೆ ಎನ್ನ ಸಭೆಯಲ್ಲಿ ಮಾಜಿ ಶಾಸಕ ವೆಂಕಟಸ್ವಾಮಿ ಮಾತನಾಡುತ್ತಾ ತಾಲೂಕಿನ ಅಭಿವೃದ್ಧಿಯತ್ತ ಶಾಸಕ ನಿಸರ್ಗ ನಾರಾಯಣ ಸ್ವಾಮಿ ನಿರ್ಲಕ್ಷ್ಯ ಧೋರಣೆ ತೋರುತ್ತಿದ್ದಾರೆ. ಈ ಭಾಗದ ಕೆರೆಗಳಿಗೆ ನೀರು ಹರಿಸುವ ಕಾರ್ಯವನ್ನು ಇನ್ನೂ ಮಾಡಿಲ್ಲ. ಈ ಭಾಗದ ರೈತರ ಬಗ್ಗೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಗ್ರಾಮಗಳಲ್ಲಿ ರಸ್ತೆ, ಚರಂಡಿ, ಕುಡಿಯುವ ನೀರಿನ ವ್ಯವಸ್ಥೆ ಸಮರ್ಪಕವಾಗಿಲ್ಲ. ಈ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂದು ತಿಳಿಸಿದರು. ಇದನ್ನೆಲ್ಲ ನಮ್ಮ ಮನಸ್ಸಲ್ಲಿ ನೀವು ಇಟ್ಕೊಂಡು ಅವರಿಗೆ ಉತ್ತರ ಯಾವ ರೀತಿ ಕೊಡ್ಬೇಕಂದ್ರೆ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಸಂಬಂಧಿತ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು, ನಮ್ಮ ಬೂತರ ಲೀಡ್ ಕೊಡ್ಬೇಕು, ಏನ್ ಮಾಡ್ಬೇಕು, ಲೀಡ್ ಕೊಟ್ಟು ನಮ್ಮ ಜಿಲ್ಲಾ ಪಂಚಾಯತಿಗಳನ್ನ ತಾಲೂಕು ಪಂಚಾಯತಿ ಗೆಲ್ಲಿಸ್ಕೊಂಡಾಗ ಮಾತ್ರ ಅದು ಸಾಧ್ಯ. ಇವತ್ತು ನಾನು ಬಹಳ ಮುಖ್ಯವಾಗಿ ಹೇಳ್ಬೇಕಂದ್ರೆ ಇವತ್ತು ಒಬ್ಬ ಶಾಸಕರಾದಾಗ ಕೂಡ್ಲೇನೆ ಏನ್ ಮಾಡ್ತೀವಪ್ಪ ಅಂದ್ರೆ ನಾವು ಒಂದು ಆನ್ ಗೋಯಿಂಗ್ ವರ್ಕ್ಸ್ ಹೇಳೋದು, ಸರ್ಕಾರದಲ್ಲಿ ಯಾವುದು ಪ್ರಪೋಸಲ್ ಹೋಗಿದೆ, ಯಾವ್ದು ಕೆಲಸ ನಡೀತಾ ಇದೆ ಅಂತ ಪ್ರತಿಯೊಬ್ಬ ಶಾಸಕರನ್ನು ನೋಡ್ತಾರೆ. ಆದ್ರೆ ಈ ಶಾಸಕರು ಬಂದ ಮೇಲೆ ಏನ್ ನೋಡಿದ್ದಾರೆ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಇವತ್ತು ನನ್ನ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ಇವತ್ತು ಈ ದೇಶದ ಶಕ್ತಿ ಯುವ ಶಕ್ತಿ, ಈ ತಾಲೂಕಿನ ಶಕ್ತಿ ಯುವ ಶಕ್ತಿ. ನಾನು 2008-10 ನಾನು ಶಾಸಕರಾದ ಇದ್ದಂತ ಸಂದರ್ಭದಲ್ಲಿ ನನ್ನ ಅನಿಸಿಕೆ ಏನಿತ್ತಪ್ಪ ಅಂದ್ರೆ ರೈತ ಬಾಂಧವರು ಬಹಳ ಕಷ್ಟಪಟ್ಟು ಶ್ರಮೆ ಪಟ್ಟು ಮಕ್ಕಳನ್ನ ಓದಿಸಿ ವಿದ್ಯಾವಂತರು ಮಾಡ್ತಾರೆ. ಅವ್ರಿಗೆ ಈ ಕೆಲಸ ಸಿಗದೆ ಬೇರೆ ತಾಲೂಕಿಗೆ ಬೇರೆ ಜಿಲ್ಲೆಗೆ ಗುಳ್ಳೆ ಹೋಗ್ತಾರೆ. ಏನಾದ್ರೂ ಮಾಡಿ ನನ್ನ ಕೈಗಾರಿಕೆಗಳು ಈ ಭಾಗದಲ್ಲಿ ತರಬೇಕು ಅಂತ ಚಿಂತನೆ ಇಟ್ಕೊಂಡು ಅವತ್ತು ಅಂದಿನ ಮುಖ್ಯಮಂತ್ರಿಗಳಾದಂತಹ ಯಡಿಯೂರಪ್ಪನವರ ಹತ್ರ ಮನವಿಯನ್ನು ಮಾಡಿದಾಗ ಬಟಮಾರನಹಳ್ಳಿಯಲ್ಲಿ 180 ಕೈಗಾರಿಕೆಗಳನ್ನು. ಅದೇ ರೀತಿ ನನ್ನ ಇನ್ನೂ ಒಂದು ಮಧ್ಯೆ ಮುಂದೆ ಹೋಗಿ ಐ ಟಿ ಐ ಪಾರ್ಕ್ ಅನ್ನು ಮಾಡಬೇಕು ಅಂತ ಕುಂದಾಣದಲ್ಲಿ ಸುಮಾರು 12,000 ಎಕರೆಯನ್ನು ಇದನ್ನ ಮಾಡಿಸ್ಕೊಡ್ಬೇಕು. ಆದ್ರೆ ನಂತರ ಕಾಂಗ್ರೆಸ್ ಪಕ್ಷದ ಉಸ್ತುವಾರಿ ಎ ಸಿ ಶ್ರೀನಿವಾಸ್ ಮಾತನಾಡಿ, ಈ ವಿಧಾನಸಭೆ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆ, ಇನ್ನು ನಾವು 2 ಕಳೆದುಕೊಂಡಿದ್ದೇವೆ. ಈ ಬಾರಿ ಶತಾಯಗತಾಯ ನಾವು ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು. ಇನ್ನು ಕೆಲವೇ ತಿಂಗಳಲ್ಲಿ ವಿಧಾನಸಭೆ ಚುನಾವಣೆ ಬರಲಿದೆ. ಈ ಬಿಜೆಪಿ ಪಕ್ಷದ ಕಿತ್ತಾಟವನ್ನ ನೋಡಿದ್ರೆ ಈ ಬಾರಿ ಸೋಲು ಖಂಡಿತ ಎಂದರು. ಈಗಾಗಲೇ ನೀವು ಸರ್ಕಾರದ ಕಾರ್ಯ ವೈಖರಿ ಮತ್ತು ಅವರ ಗಲಾಟೆಗಳನ್ನು ನಾವು ನೋಡ್ತಾ ಇದ್ದೀರಿ. ಈ ಗಲಾಟೆಗಳಲ್ಲಿ ಯಾವಾಗ ಬೇಕಾದರೂ ಅಸೆಂಬ್ಲಿ ವಿಸರ್ಜನೆ ಆಗ್ಬೋದು, ಚುನಾವಣೆ ಬರಬಹುದು. ಇನ್ನು ಈ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತೂರುಗಾಲಯದಲ್ಲಿ ಇದೆ. ಇನ್ನು ಅವ್ರಿಗೆ ಮಾಡಲಿಕ್ಕೆ ಅವ್ರ ಮನಸ್ಸೇ ಇಲ್ಲ. ಕಾರಣ ಇಷ್ಟೇ, ಅವ್ರಿಗೆ ಈ ರಾಜ್ಯದಲ್ಲಿ ಬಿಜೆಪಿ ಅವ್ರಿಗೆ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಮೆಜಾರಿಟಿ ಬರಲ್ಲ ಅಂತ ಗೊತ್ತು. ಅದಕ್ಕೆ ಅವರು ಚುನಾವಣೆಯನ್ನು ಮುಂದಿಟ್ಕೊಂಡು ಬರ್ತಾ ಇದ್ದಾರೆ. ಇದು ರಾಜ್ಯದ ಬೆಳವಣಿಗೆ. ಇನ್ನು ನಮ್ಮ ಕ್ಷೇತ್ರಕ್ಕೆ ಬಂದಾಗ, ನಾವು ಈಗಾಗಲೇ ಈ ಕ್ಷೇತ್ರದಲ್ಲಿ ಶಾಸಕರು ಇಲ್ಲ, ಸಂಸದರು ಇಲ್ಲ. ಆದರೆ ನಮ್ಗೆ ಅದೃಷ್ಟ ಈ ಕ್ಷೇತ್ರದಲ್ಲಿ ಜಿಲ್ಲಾ ಪಂಚಾಯತಿ ಇದ್ದಾರೆ. ಈಗಾಗಲೇ ಅನಂತಕುಮಾರ್ ಚಿನ್ನಪ್ಪನವರು ಈ ಕ್ಷೇತ್ರದಲ್ಲಿ ಗೆದ್ದು, ಗ್ರಾಮ ಪಂಚಾಯತಿಗಳಲ್ಲಿ ತಗೊಂಡಾಗ ನಮಗೆ ಕೆಲವು ಬಂದಿಲ್ಲ ಕೆಲವು ಬಂದಿದ್ದಾವೆ. ಇವೆಲ್ಲ ತುಲನೆ ಮಾಡಿದಾಗ ಈ ಕ್ಷೇತ್ರದಲ್ಲಿ. ಈ ಸಮಯದಲ್ಲಿ ಮಾಜಿ ಶಾಸಕ ಮುನಿ ನರಸಿಂಹಯ್ಯ, ಕೆಪಿಸಿಸಿ ಸದಸ್ಯ ಚನ್ನಪ್ಪ, ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನ ಕುಮಾರ್ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಹಿಂದುಳಿದ ವರ್ಗದ ರಾಜ್ಯ ಉಪಾಧ್ಯಕ್ಷ ಜಗನ್ನಾಥ್, ಜಿಲ್ಲಾ ಪಂಚಾಯಿತಿ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಕೆಸಿ ಮಂಜುನಾಥ್ ಮತ್ತಿತರರು ಹಾಜರಿದ್ದರು. ಡಿಸಿ ಶಂಕರ್, ಅಮುಕ್ ಟಿವಿ, ದೇವನಹಳ್ಳಿ. ಇನ್ನು ದಾಸರಹಳ್ಳಿ ಶಾಸಕ ಆರ್ ಮಂಜುನಾಥ್ ಅಧ್ಯಕ್ಷತೆಯಲ್ಲಿ ಶಿವರಾಮ್ ಕಾರಂತ ಬಡಾವಣೆಯಲ್ಲಿ ನಿವಾಸಿಗಳಿಗೆ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ನೇತೃತ್ವದಲ್ಲಿ ಸಾಂತ್ವನ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಸೋಮಶೆಟ್ಟಿ ಹಳ್ಳಿಯಲ್ಲಿ ಬಿಡಿಎ ದೌರ್ಜನ್ಯಕ್ಕೆ ಒಳಗಾದವರಿಗೆ, ಮನೆ ಕಳೆದುಕೊಂಡವರಿಗೆ ಹಾಗೂ ರೈತರಿಗೆ ಸಾಂತ್ವನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ಮಾತನಾಡಿದ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ, ಕೊರೋನಾ ಕೇಸ್ ಹೆಚ್ಚಳದ ಹಿನ್ನೆಲೆ ಸಚಿವ ಸಂಪುಟ ರಚನೆ ವಿಳಂಬವಾಗಿದೆ. ಕೋವಿಡ್ 3ನೇ ಅಲೆ ಆಗಸ್ಟ್ 1 ಅಥವಾ 2ನೇ ವಾರದಲ್ಲಿ ಮತ್ತೆ ಬರುವುದು ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಪ್ರತಿದಿನ 50-100 ಕೇಸ್ಗಳು ಹೆಚ್ಚಳವಾಗುತ್ತಿವೆ. 2ನೇ ಅಲೆಯ ರೀತಿ ಲಘುವಾಗಿ ಸರ್ಕಾರ ತೆಗೆದುಕೊಳ್ಳಬಾರದು. ಒಂದೆಡೆ ಕೋವಿಡ್ ಏರಿಕೆ, ಮತ್ತೊಂದೆಡೆ ಪ್ರವಾಹದ ಅನಾಹುತಗಳು. ಇಂತಹ ಪರಿಸ್ಥಿತಿಯಲ್ಲಿ ಮಂತ್ರಿಮಂಡಲದ ರಚನೆ ಬಗ್ಗೆ ಗಮನ ಕೊಟ್ಟಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಎಂದು ಆರೋಪಿಸಿದರು. ಬಹಳ ಸ್ಪಷ್ಟವಾಗಿ ನಿಮ್ಮ ಶಾಸಕರಿಗೂ ಹೇಳಬೇಕು, ಶಾಸಕರಿಗಿಂತ ಹೆಚ್ಚಾಗಿ ನಿಮಗೆ ಇರತಕ್ಕಂಥ ಏನು ಪವರ್ ಇದೆ, ಈಗ ಮುಖ್ಯಮಂತ್ರಿ ಇದ್ದೀರಿ, ನಿಮ್ಮ ಶಾಸಕರು ಮಂತ್ರಿಗಳು ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ನೀವು ಜಿಲ್ಲಾ ಉಸ್ತುವಾರಿಯನ್ನು ನೋಡ್ಕೊಳ್ತಕ್ಕಂಥ ಸರ್ಕಾರದ ಐ ಎ ಎಸ್ ಅಧಿಕಾರಿಗಳೇನಿದ್ದಾರೆ, ಒಬ್ಬ ಇನ್ಚಾರ್ಜ್ ಸೆಕ್ರೆಟ್ರಿಗಳೇನಿರ್ತಾರೆ,
ಅವ್ರನ್ನ ಡೆಪ್ಯೂಟಿ ಮಾಡಿ ಬೆಂಗಳೂರಿನ ವಿಧಾನಸೌಧದಲ್ಲಿ ಕೆಲಸ ಮಾಡೋದಲ್ಲ, ಆಯಾ ಜಿಲ್ಲಾ ಕೇಂದ್ರಗಳಲ್ಲಿ ನಿಮ್ಮ ಉಸ್ತುವಾರಿ ಕಾರ್ಯದರ್ಶಿಗಳೇನಿದ್ದಾರೆ ಅವರು ಅಲ್ಲೇ ಇದ್ದು ಕೊದ್ದು ಯಾವ 8-9 ಜಿಲ್ಲೆಗಳಲ್ಲಿ ಪ್ರವಾಹದ ಪರಿಸ್ಥಿತಿಗಳು ಮತ್ತು 7-8 ಜಿಲ್ಲೆಯಲ್ಲಿ ನಮ್ಮ ತಮಿಳುನಾಡು ಬಾರ್ಡರ್ ಇರ್ಬೋದು, ಮಹಾರಾಷ್ಟ್ರ ಬಾರ್ಡರ್ ಇರ್ಬೋದು, ಕೇರಳ ಬಾರ್ಡರ್ ಇರ್ಬೋದು, ಇಲ್ಲಿ ಬರ್ತಕ್ಕಂಥ ಪ್ರಯಾಣಿಕರೇನಿದ್ದಾರೆ ಇಲ್ಲ ನಾಗರಿಕರು ಅಲ್ಲಿ ಕೋವಿಡ್ನ ತಡೆಯಿಡ್ತಕ್ಕಂಥ ನಿಟ್ಟಿನಲ್ಲಿ ಈ ಕಾರ್ಯದರ್ಶಿಗಳು ಆಯಾ ಜಿಲ್ಲೆಯಲ್ಲೇ ಠಿಕಾಣಿ ಹೂಡಲಿ. ಅವರು ಸರ್ಕಾರದ ಒಂದು ನಿಮ್ಮ ಗೈಡ್ಲೈನ್ಸ್ ಏನು ಕೊಡ್ತೀರಿ, ನಿಮ್ಮ ಸಲಹೆಗಳನ್ನು ಸರಿಯಾದ ರೀತಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಮತ್ತು ತಕ್ಷಣ ಸರಿಯಾದ ರೀತಿ ಕ್ರಮ ತೆಗೆದುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅವರಿಗೆ ಮುಕ್ತವಾಗದ ಅವಕಾಶ ಕೊಟ್ಟು ಕೆಲಸವನ್ನು ಅವ್ರ ಕೈನಲ್ಲಾದರೂ ಪ್ರಾರಂಭ ಮಾಡಿಸಿ ಅಂತಕ್ಕಂಥದ್ದನ್ನು ಮುಖ್ಯಮಂತ್ರಿಗಳಿಗೆ ಹೇಳಲಿಕ್ಕೆ ಬಯಸ್ತಾರೆ. ನಂತರ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಆರ್ ಮಂಜುನಾಥ್ ಮಾತನಾಡಿ, ಸಿದ್ದರಾಮಯ್ಯ ಆಡಳಿತದ ಸಮಯದಲ್ಲಿ ಎಲ್ಲ ರಾಜಕಾಲುವೆಗಳನ್ನು ತೆರವುಗೊಳಿಸಿ ಎಂದು ಆದೇಶವನ್ನು ಹೊರಡಿಸಿದ್ದರು. ಆದರೆ ಬಿಬಿಎಂಪಿ ಅಧಿಕಾರಿಗಳು ರಾಜಕಾಲುವೆ ತೆರವು ವಿಷಯದಲ್ಲಿ ನಟ ದರ್ಶನ್ ಮನೆ ಹಾಗೂ ಶಿವಶಂಕರಪ್ಪ ಅವರ ಆಸ್ಪತ್ರೆ ಯಾಕೆ ಹೊಡೆಯಲಿಲ್ಲ? ಬಡವರು ಮತ್ತು ಶ್ರೀಮಂತರು ಎಂದು ತಾರತಮ್ಯವನ್ನು ಮಾಡುತ್ತಿದ್ದಾರೆ, ಬಡವರ ಮನೆಗಳನ್ನು ಮಾತ್ರ ಹೊಡೆಯಲು ಅವಕಾಶ ಇದೆಯಾ? ಸುಪ್ರೀಂ ಕೋರ್ಟ್ ಆದೇಶವನ್ನು ಎಲ್ಲರೂ ಪಾಲಿಸಬೇಕೆಂದರು. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅದಾಯ್ತದು, ಎಲ್ಲ ರಾಜಗಾಲುವೆ ಎಲ್ಲ ಬಫರ್ ಜೋನು ಎಲ್ಲ ತೆರವುಗೊಳಿಸಿ ಅಂತ ಎನ್ ಜಿ ಟಿ ಆರ್ಡರ್ ಆಗಿದೆ. ಆ ಎನ್ ಜಿ ಟಿ ಆರ್ಡರ್ ಕೆಲವರು ಮನೆಗಳನ್ನ ಬಡವರು ಎಲ್ಲೆಲ್ಲವೋ ಅಲ್ಲಿ ಸ್ವಲ್ಪ ಹೊಡೆದು ಬಿಟ್ಟು ದರ್ಶನ್ ಮನೆ ತಗೋದ್ರೆ ಎಲ್ಲ ಆಯ್ತದು. ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಹೊಡೆದ್ರ ಶಾಮೂರು ಶಿವಶಂಕರಪ್ಪರ ಹಾಸ್ಪಿಟ್ಲ್ ತಗೊಂಡು ಹೊಡೆದ್ರ ಕೆರೆ ಬಫರ್ ಜೋನ್ ಹೊಡೆದಿದ್ರೆ ಕೆರೆ ತೆರವುಗೊಳಿಸಿದ್ರೆ ಅದನ್ನ ನಾನು ಹೇಳ್ತಾ ಇರೋದು. ಇದನ್ನ ಇವತ್ತು ಏನು ಸುಪ್ರೀಂ ಕೋರ್ಟ್ ಆರ್ಡರ್ ಇವತ್ತು ಏನು ಇವತ್ತು ಈ ಭಾಗದಲ್ಲಿ ಏನಾಗಿದೆ ಅದನ್ನ ಸ್ವಲ್ಪ ಅದನ್ನ ತಾವು ಬಿಡಿಯದವರು ಬಂದು ನೋಡಿ ಎಲ್ಲಿ ಏನಿದೆ ಅಂತ ನೋಡಿ ಹುಡುಕಿ ಬಡವನ್ನ ಸ್ವಲ್ಪ ಒಕ್ಕಲೆ ಕೆಲಸ ಆಗಬಾರ್ದು ಅಂತ ಅಷ್ಟೇ. ನೀವು ಸುಪ್ರೀಂ ಕೋರ್ಟ್ ಆರ್ಡರ್ ಯಾರೇ ಪಾಲಿಸ್ಬೇಕು ಅದನ್ನ. ಯಾರು ಸುಪ್ರೀಂ ಕೋರ್ಟ್ ಆರ್ಡರ್ಗಿಂತ ಯಾರು ದೊಡ್ಡವರೇನಲ್ಲ ಮಾಡಬೇಕು. ಕೆಲವು ಸುಪ್ರೀಂ ಏನು ಇವಾಗ ಏನು ಹೇಳಿದೆ ಅದ್ರ ಥರ ಹಿಂದೆ ಆಗಿದ್ದಂಥವೇ ಸುಪ್ರೀಂ ಕೋರ್ಟ್ ಆರ್ಡರ್. ಕೆಲವು ಸರ್ಕಾರ ಮಧ್ಯಪ್ರವೇಶ ಕೆಲವು ಎಲ್ಲ ಏನು ಮಾಡಿದ್ದಾರೆ ಆ ಥರ ಮಾಡಿ ಅಂತ ನಾನು ಹೇಳ್ತಾ ಇರೋದು. ಸರ್ ಈಗ ಕಂಪ್ನಿಗೀಗ ಈಗ ಬಡವ್ರದ್ದು ಈಗ ಏನದೇ ನೀವು ಮಾಡಿ ಸರ್ಕಾರ ಇವತ್ತು ಮಾಡಿದ್ದಾರೆ ಇವತ್ತು ಹಿಂದೆ ಮಾಡಿದಂಥದ್ದು 110 ವಿಲೇಜ್ನೇ ಇನ್ನು ಇವತ್ತು ಅವ್ರಿಗೆ ಎಲ್ಲ ಇದು ವ್ಯವಸ್ಥೆ ಮಾಡೋಕೆ ಇವತ್ತು ಆಗಿಲ್ಲ. ಇವತ್ತು ಎಲ್ಲ ಹಳೆ ನಗರಸಭೆ ಇದ್ದಿದ್ದು ಇದೆ, ಇವತ್ತು ಸ್ಯಾನಿಟ್ರಿ ಅದೇ ಇದೆ, ಇವತ್ತು ಡ್ರೈನು ಅದೇ ಇದೆ, ಇವತ್ತು ರೋಡು ಅದೇ ಇದೆ, ಅದನ್ನೇ ಮಾಡೋಕ್ಕಾಗಿಲ್ಲ ಕಳೆದಿನ ಅದು 14-15 ವರ್ಷ ಆಯಿತು. ಇದನ್ನ ಇಷ್ಟೊಂದು ಇದನ್ನ ಮಾಡ್ಕೊಂಡು ನೀವು ಮಾಡ್ತಾ ಇದ್ದೀರಲ್ಲ, ಇದನ್ನ ಸರಿಯಾಗಿ ಬಡವ್ರಿಗೆ ಯಾರು ಒಕ್ಕಲೆಬ್ಬಿಸುವಂಥ ಕೆಲಸ ಮಾಡಬೇಡಿ. ಬಡವ್ರಿಗೆ ಅವ್ರನ್ನ ಒಂದು ಇವತ್ತು ಏನು ಕಂಪ್ನಿ ಆಗಿದೆ ಇವತ್ತೆಲ್ಲ ಅದನ್ನು ಕೂತ್ಕೊಂಡು ಅವ್ರಿಗೆ ಪರಿಹಾರ ಕೊಡಿ. ಏನೋ ಹಿಂದೆ ಸನ್ಮಾನ್ಯ ನರೇಂದ್ರ ಮೋದಿ ಅವರಿದ್ರಲ್ಲಿ 2013 ಎಲ್ಲ ಏನೋ ಒಂದೆರಡು ಇದನ್ನ ಮಾಡಬೇಕು, 3 ಪಟ್ಟು ಅವ್ರಿಗೆ ಮಾರ್ಕೆಟ್ ರೇಟ್ ಕೊಡಬೇಕು ಅಂತ ಆರ್ಡರ್ ಆಗಿದೆ. ಒನಿಚ್ಚು 3ನ ಅದನ್ನೆಲ್ಲ ಇಂಪ್ಲಿಮೆಂಟ್ ಅದನ್ನ ಒಳಗಡೆ ಅದನ್ನು ಸೇಲ್ಸ್ ಮಾಡಿಕೊಡಿ ಅಂತ ನಮ್ಮ ಇದು. ಈ ವೇಳೆಯಲ್ಲಿ JDS ಅಧ್ಯಕ್ಷ ಮುನಿಸ್ವಾಮಿ, ಬೊಕ್ಕಸಂದ್ರ ಬ್ಲಾಕ್ ಅಧ್ಯಕ್ಷ ಗಂಗಾಧರ, ಪೀಣ್ಯ ಕೈಗಾರಿಕಾ ಪ್ರದೇಶದ ಅಧ್ಯಕ್ಷ ರುದ್ರೇಗೌಡ ಮತ್ತಿತರರು ಹಾಜರಿದ್ದರು. ತಗ್ಗಿಕುಪ್ಪೆ ಶ್ರೀಧರ್, ಅಮೋಕ್ ಟಿವಿ, ನೆಲಮಂಗ್ಲ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಪ್ರಮುಖ ಸುದ್ದಿಗಳೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾರೆ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.